चन्नगिरी बीजेपी शासक माडाळु वीरपाक्षप्प अवर पुत्र लोकायुक्त बलेगे सिक्किदारे माडाळु वीरपाक्षप्प कर्नाटक सोप डिटर्जेंट बोर्ड अध्यक्ष माडाळु वीरपाक्षप्प अवर पुत्र प्रशांत ईगा बीडब्ल्यू एसएसबी चीफ अकाउंटेंट तंदे कडेयिंद टेंडर डील माडिसोदक्के हेळि 80 लक्षक्के बेडिके इट्टंत संदर्भदल्लि 40 लक्ष तेगेदुकोळ्ळता इरुवंत संदर्भदल्लि रेड हैंड आगि सिक्कि बिद्दिद्दारे माडाळु पुत्र प्रशांत शासक वीरपाक्षप्प पुत्र लोकायुक्त बलेगे बिद्दिद्दारे 80 लक्षक्कू हेच्चु हणद बेडिके इट्टिद्दरु लाइव विजुअल्स तावु नोड्ता इद्दीरा वीक्षकरे पोलीसरु इल्ले क्रेसेंट रोड अल्ली ई ओंदु घटने नडेदिदे तावु नोड्ता इरुवंत दृश्यगळु बेंगळूरिन क्रेसेंट रस्तेयल्ली इरुवंत शासकर ओंदु कचेरि ई शासकर कचेरियल्ले लोकायुक्त पोलीसरु माडाळु वीरपाक्षप्प अवर पुत्र प्रशांत अवरन्न अरेस्ट माडिद्दारे तंदेय परवागि डील माड्ता इद्दंत संदर्भदल्लि सुमारु 40 लक्ष रूपायि पडिता इद्दंत प्रशांत ई संदर्भदल्लि अवरन्न ईग रेड हैंड आगि हिडिदिद्दारे केके गेस्ट हौस् बळि इरुवंत ಶಾಸಕರ ಕಚೇರಿಯಲ್ಲಿ ಈ ಒಂದು ಡೀಲ್ ನಡೆಯತಾ ಇತ್ತು ಆ ಸಂದರ್ಭದಲ್ಲಿ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಲಾಗಿದೆ ಸೋ ಟೆಂಡರ್ ಕೊಡಿಸೋದಾಗಿ ಕಂಪನಿ ಜೊತೆ ಡೀಲ್ ಮಾಡಿದ್ರು ಅಂತ ಲೈವ್ ವಿಜುವಲ್ಸ್ ತಮಗೆ ಬರ್ತಾ ಇದೆ ವೀಕ್ಷಕರೇ ಸೋ ಇನ್ನು ಅಪ್ಡೇಟ್ಸ್ ನಮಗೆ ಸಿಗಬೇಕಾಗಿದೆ ಇನಿಷಿಯಲಿ ಪ್ರಾಥಮಿಕವಾಗಿ ನಮಗೆ ಬರ್ತಾ ಇರುವಂತ ಮಾಹಿತಿ ಇದು ಸೋ ತಮಗೆ ಗೊತ್ತಿರುವ ಮಾಡಾಳ್ ವೀರಪಾಕ್ಷಪ್ಪ ಅವರು डिटर्जेंट सो कर्नाटक सोप एंड डिटर्जेंट बोर्ड अध्यक्षरागिद्दारे ಮತ್ತು ಅವರ ಮಗ ಚೀಫ್ ಅಕೌಂಟೆಂಟ್ ಅಂತ ಕೂಡ ಹೇಳಲಾಗ್ತಾ ಇದೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ನಿರೀಕ್ಷೆ ಮಾಡಲಾಗ್ತಾ ಇದೆ ನನ್ನ ಕಲ್ಲಿಗೆ ವಿಕಾಸ ಈಗ ಅಲ್ಲಿ ಏನು ಘಟನೆ ನಡೆದಿದೆ ಆ ಒಂದು ಸ್ಥಳಕ್ಕೆ ಈಗ ತಲುಪಿದ್ದಾರೆ ಅನ್ನೋದು ನನ್ನ ಅನಿಸಿಕೆ ವಿಕಾಸ್ ಹೋಗಿದ್ದಾರ ಅಲ್ಲಿ ಸ್ಥಳಕ್ಕೆ ಹೋಗಿದ್ದಾರ ಎಸ್ ವಿಕಾಸ್ ಕಾಣಿಸ್ತಾ ಇದ್ದಾರೆ ದಟ್ ಇಸ್ ಅವರ್ ಕಲೀಗ್ ಎಸ್ ಹೋಗ್ತಾ ಇದ್ದಾರೆ ಅವರು ಆ ಒಂದು ದೃಶ್ಯಗಳನ್ನು ತಾವು ನೇರ ಪ್ರಸಾರದಲ್ಲಿ ನೋಡ್ತಾ ಇದ್ದೀರಾ ಎಸ್ ಆ ಕಚೇರಿಯ ಒಳಕ್ಕೆ ನನ್ನ ಕಲೀಗ್ ವಿಕಾಸ್ ನೋಡ್ತಾ ಇರುವ ಹೋಗ್ತಾ ಇರುವಂತ ನೇರ ಪ್ರಸಾರದ ದೃಶ್ಯಗಳನ್ನು ತಾವು ನೋಡ್ತಾ ಇದ್ದೀರಾ ಅಲ್ಲಿ ಯಾರೋ ಅವರನ್ನ ಮಾತಾಡಿಸ್ತಾ ಇದ್ದಾರೆ ಸೋ ನೀವು ಡೈರೆಕ್ಟ್ ಅದರ ಆನ್ ಏರ್ ಕೊಡಬಹುದಾ ವಾಯ್ಸ್ ಓಕೆ ವಿಕಾಸ್ ಗೆ ಇನ್ಫಾರ್ಮ್ ಮಾಡಿ ದಟ್ ನಾವು ಲೈವ್ ಅಲ್ಲಿ ಇದೀವಿ ಅಂತ ओके ಅವರೇ ಪ್ರಶಾಂತ್ ಅನ್ನವರು ಮಾಡಾಳ್ ವೀರಪಕ್ಷಪ್ಪ ಅವರ ಪುತ್ರ ಇವರನ್ನೇ ಈಗ ಲೋಕಾಯುಕ್ತರು ತಮ್ಮ ಕೆಡ್ಡಕ್ಕೆ ಬೀಳಿಸಿದ್ದಾರೆ ತಮ್ಮ ತಂದೆಯ ಪರವಾಗಿ ಶಾಸಕರ ಕಚೇರಿಯಲ್ಲಿ ಶಾಸಕರ ಕಚೇರಿಯಲ್ಲಿ ತಮ್ಮ ತಂದೆಯ ಪರವಾಗಿ ಟೆಂಡರ್ ಕೊಡಿಸ್ತೀನಿ ಅಂತ 40 ಲಕ್ಷ ಲಂಚ ರೂಪಾಯಿ 40 ಲಕ್ಷ ರೂಪಾಯಿ ಲಂಚವನ್ನ ಪಡಿತಾ ಇದ್ದಂತ ಸಂದರ್ಭದಲ್ಲಿ ಅವರು ಬಿಡಬ್ಲ್ಯೂ ಎಸ್ಎಸ್ಬಿ ಚೀಫ್ ಅಕೌಂಟೆಂಟ್ ಕೂಡ ಹೌದು ಸೊ ತಂದೆ ಕಡೆಯಿಂದ ಟೆಂಡರ್ ಡೀಲ್ ಮಾಡೋದಾಗಿ 40 ಲಕ್ಷ ಪಡೆಯುವಾಗ ಟ್ರ್ಯಾಪ್ ಆಗಿದ್ದಾರೆ ಅವರ ಫೋಟೋವನ್ನ ತಾವು ನೋಡ್ತಾ ಇದ್ದೀರಾ ಹಿ ಇಸ್ ಪ್ರಶಾಂತ್ ಪ್ರಶಾಂತ್ ಮಾಡಾಳು ವೀರಪಾಕ್ಷಪ್ಪ ಚನ್ನಗಿರಿ ಕ್ಷೇತ್ರದ ಬಿಜೆಪಿ ಎಂಎಲ್ಎ ಈ ಬಾರಿಯೂ ಕೂಡ ಅವರು ಚನ್ನಗಿರಿ ಕ್ಷೇತ್ರದಿಂದ ಟಿಕೆಟ್ ಬಯಸ್ತಾ ಇದ್ದರು ಅಥವಾ ಅವರ ಕುಟುಂಬದಿಂದ ಯಾರಿಗೆ ಕೊಡ್ತಿದ್ರೋ ಗೊತ್ತಿಲ್ಲ ಹೂ ನೋಸ್ ಪ್ರಶಾಂತ್ ಅವರೇ ಸ್ಪರ್ಧೆ ಮಾಡ್ತಾ ಇದ್ದರು ಏನೋ ಸೊ ಚನ್ನಗಿರಿ ಕ್ಷೇತ್ರದಲ್ಲಿ ಬಿಜೆಪಿ ಇಂದ ಅವರು ಎಂಎಲ್ಎ ಆಗಿದ್ದಾರೆ ಅಂಡ್ ಅವರ ಪುತ್ರ ಈಗ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು ಒಟ್ಟಾರೆ ಚನ್ನಗಿರಿ ಕ್ಷೇತ್ರ ಮತ್ತು ಬೆಂಗಳೂರಿಗೆ ಬಹಳ ದೂರ ಆದರೆ ಈ ಒಂದು ಘಟನೆ ನಡೆದಿರುವಂತದ್ದು ಸೋ ಎಕ್ಸ್ಕ್ಲೂಸಿವ್ ಫೋಟೋಸ್ ಕೂಡ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ ಅದೇನ ಹಣನ ಅವರ ಮುಂದೆ ಇರುವಂತದ್ದು ಹಣ ಇದೆಯೋ ಏನು ಕಥೆನೋ ಗೊತ್ತಿಲ್ಲ ಬಟ್ ಇನ್ನು ಕನ್ಫರ್ಮ್ ಆಗಬೇಕಾಗಿದೆ ಬಟ್ ಸುದ್ದಿ ಅಂತೂ ಕನ್ಫರ್ಮ್ ಆಗಿದೆ ವಿಜುವಲ್ಸ್ ಇನ್ನು ಬರ್ತಾ ಇದೆ ತಾವು ನೋಡ್ತಾ ಇದ್ದೀರಿ ನೇರ ಸಂಪರ್ಕ ಅಡಿಕೆಯ ನಾಡು ಅಂತಾನೆ ಪ್ರಸಿದ್ಧ ಆಗಿದೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ಈ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಎಂಎಲ್ಎ ಮಾಡಾಳು ವೀರಪಾಕ್ಷಪ್ಪ ಅವರು ಈಗ ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್ ಅಧ್ಯಕ್ಷರು ಬೋರ್ನ ಅಧ್ಯಕ್ಷರು ಸೋ ಬಿಡಬ್ಲ್ಯೂ ಎಸ್ಎಸ್ಬಿ ಅಲ್ಲಿ ಚೀಫ್ ಅಕೌಂಟೆಂಟ್ ಡೀಲ್ ಮಾಡೋದಕ್ಕೆ ಹೋಗಿ ಈಗ ಸಿಕ್ಕಿ ಬಿದ್ದಿದ್ದಾರೆ ಇನ್ನು ಹೆಚ್ಚಿನ ಮಾಹಿತಿಯನ್ನ ನಿರೀಕ್ಷೆ ಮಾಡಲಾಗ್ತಾ ಇದೆ